ನಾನು ಅರ್ಪಿತಾ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗಿರುತ್ತೆ. ಅದರಲ್ಲಿ ಪ್ರಮುಖವಾದದ್ದು ರಸ್ತೆ ಸರಿ ಮಾಡಿ ಕೊಡಿ ಅಂತ ಕಳಸ ಮಂದಿ ಹಲವು ದಿನಗಳಿಂದ ಬೇಡಿಕೆ ಇಡ್ತಿದ್ರು. ಅಧಿಕಾರಿಗಳು ಮಾತ್ರ ಕಣ್ಣು ಕಿವಿ ಮುಚ್ಚಿಕೊಂಡು ತಮ್ಮ ಪಾಡಿಗಿದ್ರು. ಇನ್ನು ಪ್ರತಿಭಟನೆ ಮಾಡಿದ್ರೆ ಆಗಲ್ಲ ಅಂತ ಜನ ಟ್ರೋಲ್ ಮೊರೆ ಹೋಗಿದ್ದಾರೆ. ಕಳಸದ ಧೂಳು ತುಂಬಿದ ರಸ್ತೆ ಬಗ್ಗೆ ಟ್ರೋಲ್ ಮಾಡೋ ಮೂಲಕ ಗಮನ ಸೆಳೆತಿದ್ದಾರೆ. गुजरात नल्ली इबारी त्रिकोण फाइट विधानसभा चुनावणे दिनांक घोषणे आगतिद्दंते प्रचारद भराटे जोरागिदे. प्रधानी मोदी विरोधिगळन्न टार्गेट माडिद्रे राहुल गांधी 8 अंशगळ भरवसेयन्न रिलीज माडिद्दारे. केजरीवाल विरुद्ध हण हंचिके आरोप केळिबंदिदे. देहली जन सद्य के निटुसिरु बिट्टिद्दारे. विषवागिद्द प्राणवायु निधान के तिळियाग्ता इदे. वायुमालिन्य कडिमेयागिद्दक्के निर्बंध के गुड बै हेळलागिदे. कारखानेगळु डीजेल वाहनगळिगे विधिसलागिद्द नियमगळन्नु सडिलिके माडलागिदे. ಉಕ್ರೇನ್ ಯುದ್ಧದಲ್ಲಿ ಪುಟಿನ್ ಅಂದುಕೊಂಡಿದ್ದನ್ನ ಸಾಧಿಸಲಾಗ್ತಿಲ್ಲ, ಹಾಗಂತ ಯುದ್ಧ ಕಣದಿಂದ ಹಿಂದೆ ಸರಿಯುವಂತಿಲ್ಲ. ರಷ್ಯಾಧಿಪತಿ ಮತ್ತೊಮ್ಮೆ ಅಣ್ವಸ್ತ್ರದ ಪ್ರಸ್ತಾಪ ಮಾಡಿದ್ದಾರೆ. ಫ್ರಾನ್ಸ್ ಅಧ್ಯಕ್ಷರ ಜೊತೆ ಮಾತುಕತೆ ವೇಳೆ ಹಿರೋಶಿಮಾ ಉಲ್ಲೇಖಿಸಿ ಹೊಸ ಸುಳಿವು ಕೊಟ್ಟಿದ್ದಾರೆ. ಗಂಧದ ಗುಡಿ ಕ್ರೇಜ್ ಇನ್ನೂ ಕಡಿಮೆಯಾಗಿಲ್ಲ. ಅಪ್ಪು ಕೊನೆ ಸಿನಿಮಾವನ್ನ ಜನ ಇವತ್ತಿಗೂ ಕಣ್ತುಂಬಿಕೊಳ್ತಿದ್ದಾರೆ. ಈ ನಡುವೆ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಗಂಧದ ಗುಡಿ ಸಿನಿಮಾದ ಟಿಕೆಟ್ ದರವನ್ನ 56 ಕ್ಕೆ ಇಳಿಸಲಾಗಿದೆ. 3 ದಿನ ಕಡಿಮೆ ದರದಲ್ಲಿ ಸಿನಿಮಾ ನೋಡುವ ಅವಕಾಶ ಕಲ್ಪಿಸಲಾಗಿದೆ. ನ್ಯೂಸ್ ಫಸ್ಟ್ ಪ್ರತಿಕ್ಷಣಾ.